ಸಚಿವಾಲು ರಾಜ್ಕುಮಾರ್ಗೆ ಸಾಟಿ ರಾಜ್ಕುಮಾರ್ ಒಬ್ಬರೇ ಇನ್ಯಾರು ಆಗಿಸ್ತಾರೆ. ರಾಜ್ಕುಮಾರ್ ಅನ್ನೋ ಇವರನ್ನ ಒಂದು ವ್ಯಕ್ತಿಗಿಂತ ಈ ಕರ್ನಾಟಕದ ಶಕ್ತಿಯಾಗಿ ಅವರು ಅವತ್ತಿಗೂ ಇದ್ರು, ಇವತ್ತಿಗೂ ಇದ್ದಾರೆ, ಮುಂದಕ್ಕೂ ಇರ್ತಾರೆ. ಕೆಲವರಿಗೆ ಮಾತ್ರ ಸಾವು ಬರೋದಿಲ್ವಂತೆ. ಅಂಥ ವ್ಯಕ್ತಿಗಳಲ್ಲಿ ರಾಜ್ಕುಮಾರ್ ಅವರು ಒಂದು ಅನ್ನೋದು ನನ್ನ ಸ್ಪಷ್ಟವಾದ ಅಭಿಪ್ರಾಯ. ರಾಜ್ಕುಮಾರ್ ಅವರಿಗೆ ಸಾವಿಲ್ಲ ರೀ, ಅವರು ಒಂದು ಚೇತನ ಆಗಿದ್ದಾರೆ, ಕನ್ನಡಿಗರಿಗೆ ಸ್ಫೂರ್ತಿಯಾಗಿದ್ದಾರೆ, ಕನ್ನಡ ತನಗಳನ್ನ ಬೆಳೆಸಿ ಉಳಿಸಿ ಹೋಗಿದ್ದಾರೆ, ಅದನ್ನ ಮತ್ತಷ್ಟು ಬೆಳೆಸುವಂತ ಜವಾಬ್ದಾರಿಯನ್ನು ನಮ್ಗಳಿಗೆ ನೀಡಿ ಹೋಗಿದ್ದಾರೆ. ನೀವು ರಾಜ್ಕುಮಾರ್ ಅವರು ಬೆಳೆದಿದ್ದಕ್ಕಿಂತ ಅವರು ಕನ್ನಡ ಜನತೆಗೆ, ಪ್ರೇಕ್ಷಕರಿಗೆ ಅವರು ಕೊಟ್ಟ ಸಂದೇಶಗಳನ್ನು ಅವ್ರ ಚಿತ್ರಗಳ ಮೂಲಕವಾಗಿ ನೀವು ಪರಿಗಣಿಸಿದ್ರೆ ನೋಡಿ, ಅವರು ಯಾವ ಚಿತ್ರದಲ್ಲೂ ಅವರು ಕುಡಿತಕ್ಕೆ ಆಗಲಿ, ಧೂಮಪಾನಕ್ಕೆ ಆಗಲಿ, ಇಂಥ ಒಂದು ಇದಕ್ಕೆ ಅವರು ಯಾವತ್ತೂ ಎಂಕರೇಜೇ ಮಾಡಲಿಲ್ಲ. ತಾನು ವೈಯಕ್ತಿಕವಾಗಿ ಹಾಗಿರೋದಷ್ಟೇ ಅಲ್ಲದೆ ಚಿತ್ರದ ತೆರೆಯ ಮೇಲೂ ಸಹ ಅವರು ಅಂಥ ಪಾತ್ರಗಳನ್ನು, ಆ ಥರ ದೃಶ್ಯಗಳನ್ನು ಮಾಡೋದಕ್ಕೆ ಅವರು ಒಪ್ಪಿರಲಿಲ್ಲ. ಇದು ಫಸ್ಟ್ ನಾವು ಮನಗಾಣಬೇಕು. ಎರಡನೇದಾಗಿ, ಉದಾಹರಣೆಗೆ ಬಂಗಾರದ ಮನುಷ್ಯ, ಅದು ಒಂದು ಚಲನಚಿತ್ರನೇ ಆಗಲಿಲ್ಲ ರೀ. ಅದು ನನ್ನ ದೃಷ್ಟಿಯಲ್ಲಿ ಅದು ಚಲನಚಿತ್ರ ಆಗಿದ್ದರೆ ಅದು ಖಂಡಿತ ಒಂದು ಬೇರೆ ರೀತಿ ಪರಿಣಾಮಗಳನ್ನ ಕೊಡೋದು. ಅದು ಚಲನಚಿತ್ರ ಆಗಲಿಲ್ಲ, ಅದು ಒಂದು ಕಥಾನಕ ಆಗೋಯಿತು. ಅದೊಂದು ರಾಮಾಯಣ ಮಹಾಭಾರತ ಇದ್ದಂಗೆ ಅದು ಸಹ ಮನುಷ್ಯನಿಗೆ, ಆ ಪ್ರೇಕ್ಷಕರ ಮನದ ಆಳದೊಳಗಡೆಗೆ ಹೇಗೆ ಮನುಷ್ಯ ತನ್ನ ತನಗಳನ್ನು ಕಾಪಾಡ್ಕೊಬೇಕು, ಯಾವ ರೀತಿ ಕಷ್ಟ ದಿವಸಗಳನ್ನ ಬೆಳಗಬೇಕು, ಹೇಗೆ ತನ್ನ ಸುತ್ತ ಇದ್ದ ಜನರನ್ನ ನೋಡ್ಕೊಬೇಕು ಅನ್ನೋ ಒಂದು ವಿಷಯವನ್ನು ಅದು ಬಹಳ ಆಳವಾಗಿ ಪರಿಣಾಮವನ್ನು ಬೀರ್ತು. ನಾಟ್ಟು ತಗೋಣ ಅಂತ ಒಂದು ಸಂತೋಷ ಇದೆ ನೋಡಿ, ಅದನ್ನು ಕಲಿಸುತ್ತೆ ಕಸ್ತೂರಿ ನಿವಾಸ. ಹೀಗೆ ಅವರು ಎಲ್ಲ ಆ ಎರಡು ಕನಸು ಅನ್ನೋ ಒಂದು ಸಿನಿಮಾದಲ್ಲಿ ಒಬ್ಬ ಪ್ರೇಮಿಗಳಿಗೋಸ್ಕರ ಹೃದಯವನ್ನು ಕೊಟ್ಟು ಈ ಕಡೆಗೆ ಕಟ್ಕೊಂಡಿದ್ದ ಹೆಂಡತಿ ಜೊತೆ ಇರಲಾರ್ದ ಆ ದ್ವಂದ್ವವನ್ನು ರಾಜ್ಕುಮಾರ್ ಅವರು ಕೊಟ್ಟ ರೀತಿ ಯಾರನ್ನು ಕೊಡೋಕ್ಕಾಗಲ್ಲ ಅನಿಸುತ್ತೆ. ಕಸ್ತೂರಿ ನಿವಾಸನ್ನು ಹಿಂದಿನಲ್ಲಿ ಮಾಡಿದಾಗ ಸಂಜೀವ್ ಕುಮಾರ್ ಅವರು ಹೇಳಿದರು, ಇಲ್ಲ ನಾನು ಐ ಫೇಲ್ಡ್, ನಾನು ಅಲ್ಲಿ ರಾಜ್ಕುಮಾರ್ ಆಗಕ್ಕೆ ಸಾಧ್ಯನೇ ಇಲ್ಲ, ರಾಜ್ಕುಮಾರು ಆ ಪಾತ್ರಕ್ಕೆ ಹೋಗದಂಗೆ ನನ್ನ ಕೈಲಿ ಆಗಲ್ಲ ಅಂದರು. ಭಕ್ತಿ ಕುಮಾರ ಚಿತ್ರನ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಮಾಡೋಕೆ ಹೋದಾಗ ಶಿವಾಜಿ ಗಣೇಶನಿಗೆ ಅದು ನಾನು ಮಾಡ್ತೀನಿ ಅನ್ನೋ ಒಂದು ಇಲ್ಲ, ರಾಜ್ಕುಮಾರ್ ಅವರು ಮಾಡಿದ್ಮೇಲೆ ಅದು ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಇಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದರು. ಹೀಗೆ ಈ ರಾಜ್ಕುಮಾರ್ ಚೇತನ ಶಕ್ತಿ ಚಿತ್ರದಿಂದ ಚಿತ್ರಕ್ಕೆ ಪ್ರೇಕ್ಷಕರನ್ನು ತನ್ನ ಒಳಗಡೆಗೆ ಹಾಕೊಂಡು ಹೋಯಿತು. ಅಂತ ಒಂದು ಮೈಲ್ ಸ್ಟೋನ್ ಆಗಿ ರಾಜ್ಕುಮಾರ್ ಅವರು ತಾನು ಬೆಳೆಯೋದು ಅಲ್ಲದೆ, ಇದು ಬಹಳ ಮುಖ್ಯವಾಗಿ ನಾವು ನೋಡಿದ್ದೀವಿ, ಬೇಕಾದಷ್ಟು ನಟರು ತಾವು ಬೆಳೆದಿದ್ದಾರೆ, ತಮ್ಮ ಕಲೆಯ ಮೂಲಕವೇ ಬೆಳೆದಿದ್ದಾರೆ. ಆದರೆ ಇದೊಂದೇ ವ್ಯಕ್ತಿ ತನ್ನ ಜೊತೆಗೆ ತನ್ನ ಭಾಷೆಯನ್ನು,
ತನ್ನ ಪ್ರೇಕ್ಷಕ ಸಮೂಹದ ಮನೋ ಸ್ಥಿತಿಗಳನ್ನು ಬೆಳೆಸಿದಂಥ ಏಕೈಕ ಶಕ್ತಿ. ಅಂತಹ ರಾಜ್ಕುಮಾರ್ ಅವರಿಗೆ ಮರೆಯೋದು ಪ್ರಶ್ನೆನೇ ಬರೋದಿಲ್ಲ. ಅವರು ಇನ್ನೂ ನಮ್ಮ ಜೊತೆಗೆ ಜೀವಂತವಾಗಿ ಇದ್ದಾರೆ. ಇವರೊಬ್ಬರೇ ರೀ, ನೀವು ನೋಡಿ ಅವರು ಎಷ್ಟು ವಿವಿಧ ಪಾತ್ರಗಳಲ್ಲಿ ಮಾಡಿದ. ಹೇಳುದು ಭಕ್ತ ಪ್ರಹ್ಲಾದದಲ್ಲಿ ಹಿರಣ್ಯಕಶಿಪುವಾಗಿ ಆಕ್ಟ್ ಮಾಡಿದ್ದಾರೆ, ಮರೆಯಕ್ಕಾಗತ್ತ ಅದನ್ನ. ಕಸ್ತೂರಿ ನಿವಾಸದ ತ್ಯಾಗಿ, ಬಂಗಾರದ ಮನುಷ್ಯದ ಶ್ರಮಿಕ ರೈತ, ಎಂಥ ಪಾತ್ರಗಳಲ್ಲೂ ಸಹ ಅವರು ಲೀಲಾಜಾಲವಾಗಿ ಮಾಡೋರು. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಜೀವನದ ಅನುಭವಗಳು ಬಹಳಷ್ಟು ಇತ್ತು. ಅವರ ಬೆಳವಣಿಗೆ ನೋಡಿದಾಗ ಎಲ್ಲೂ ಈ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲೂ ತಾನೊಬ್ಬ ಬೆಳೆದೇ ಇಲ್ಲ. ಅವರ ಪ್ರತಿ ಬೆಳವಣಿಗೆಯಲ್ಲೂ ಕನ್ನಡ ಭಾಷೆಯ ಬೆಳವಣಿಗೆ, ಕರ್ನಾಟಕದ ಬೆಳವಣಿಗೆ, ಪ್ರೇಕ್ಷಕ ಸಮೂಹರ ಮನೋಶಕ್ತಿಯ ಬೆಳವಣಿಗೆಯನ್ನು ಅವರು ಮಾಡಿಕೊಂಡೇ ಬಂದಿದ್ದಾರೆ. ಇಲ್ಲಾಂತ ಹೇಳಿದ್ರೆ ಅವರೂ ಮಾಡ್ಬೋದಾಗಿತ್ತು. ಇವತ್ತಿನ ಚಿತ್ರಗಳಲ್ಲಿ ಬರುತ್ತಲ್ಲ, ಮಂಚ ಹತ್ತಕ್ಕೊಂದು ಸಿನಿಮಾ, ಮಂಚ ಇಳಿಯಕ್ಕೊಂದು ಸಿನಿಮಾ, ಅಂಥ ಚಿತ್ರಗಳಲ್ಲೂ ಮಾಡ್ಬೋದಾಗಿತ್ತು. ಅದರದ್ದು ಕಲ್ಪನೆಯೂ ಮಾಡಿರಲಿಲ್ಲ ರಾಜ್ಕುಮಾರ್ ಅವರು. ಅವರ ಒಂದು ಆಶಯ ಏನಿತ್ತು, ಆ ಆಶೆಯನ್ನು ಇವತ್ತು ನಾವು ಇವತ್ತಿನ ಕಲಾವಿದರಲ್ಲಿ ಅಥವಾ ಇವತ್ತಿನ ಪ್ರೇಕ್ಷಕ ಸಮೂಹದಲ್ಲಿ ನಾವು ಕಾಣ್ತಾ ಇದ್ದೀವ? ಇಲ್ಲ. ಅದೇ ಆದರೆ ಅವತ್ತಿನ ಸಿನಿಮಾಗಳಿಂದ ನಮ್ಮ ಕರ್ನಾಟಕದಲ್ಲಿ ರಾಜ್ಕುಮಾರ್ ಅವರು ನಮ್ಮಗಳ ಮೇಲೆ ಯಾವ ಪ್ರಭಾವವನ್ನು ಬೀರಿದ್ರು, ಯಾವ ರೀತಿ ನಮ್ಮನ್ನು ಬೆಳೆಸಿದ್ರು, ಅವರ ಒಂದೊಂದು ಚಿತ್ರವು ನಮ್ಮನ್ನು ಬೆಳೆಸ್ಕೊಂಡು ಹೋಯಿತು. ರಾಜ್ಕುಮಾರ್ ಅವರು ಅವರ ದೈಹಿಕ ದೃಢತೆಯನ್ನು ಅವರು ಯಾವ ರೀತಿ ಕಾಪಾಡಿಕೊಂಡಿದ್ರು ಅಂತ ಹೇಳಿದ್ರೆ, ರಾಜ್ಕುಮಾರ್ ಅಲ್ಲದೆ ಇನ್ಯಾರೇ ವೀರಪ್ಪನವರ ಜೊತೆಗೆ ಅವತ್ತು ಕರ್ಕೊಂಡು ಹೋದಾಗ ಒಂದು ದಿವಸದ ಮೇಲೆ ಬದುಕಕ್ಕಾಗ್ತಾ ಇರಲಿಲ್ಲ. ರಾಜ್ಕುಮಾರ್ ಅವರು 108 ದಿವಸ ಆ ಮನುಷ್ಯನ ಜೊತೆಗೆ ಬಾಳಿ ಆ ಮನುಷ್ಯನಿಗೇನೆ ಒಂದು ಅರೆ ಈ ರೀತಿನೂ ಒಬ್ಬ ಮನುಷ್ಯ ಇರೋಕ್ಕೆ ಸಾಧ್ಯನಾ ಅಂದರೆ ಇವರ ಒಳ್ಳೆತನ ಆತನ ಅಂಥ ದುಷ್ಟಶಕ್ತಿಯ ಮೇಲೂ ಪ್ರಭಾವ ಬೀರಿತ್ತು ಅಂತ ಹೇಳಿದ್ರೆ ನೀವು ರಾಜ್ಕುಮಾರ್ ಅವರ ಮನೋಶಕ್ತಿ, ದೈಹಿಕ ಶಕ್ತಿ, ಆ ನಟನೆಯ ಶಕ್ತಿ, ಇವುಗಳ ಮೂರನ್ನು ಸೇರಿದಂಥ ಒಂದು ಅಪರೂಪದಂಥ ಒಂದು ಚೇತನ. ಆ ಚೇತನಕ್ಕೆ ಸಾವಿಲ್ಲ. ಆ ದೇಹ ಇವತ್ತು ನಮ್ಮ ಎದುರುಗಡೆಗೆ ಇಲ್ಲ, ಆದರೆ ಆ ಚೇತನ ಇದೆ. ಆ ಚೇತನವನ್ನು ನಾವು ಅದರಿಂದ ನಾವು ಇನ್ನೂ ಇನ್ಸ್ಪೈರ್ ಆಗಬೇಕು, ಮತ್ತಷ್ಟು ಬೆಳೀಬೇಕು. ನಾವು ನಮ್ಮ ತನನ, ನಮ್ಮ ಕನ್ನಡತನವನ್ನು, ನಮ್ಮ ದೇಶ ಪ್ರೇಮವನ್ನು ನಾವು ಬೆಳೆಸ್ಕೊಳ್ಬೇಕು. ಚಿತ್ತಾರ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಒಂದು ಬಂದಿದೆ. ಸೊ ಮ್ಯಾಗ್ಝಿನಲ್ಲಿ ಎಷ್ಟು ಇನ್ಫಾರ್ಮೇಷನ್ ಇರಬೇಕಂದ್ರೆ ಯೂಟ್ಯೂಬ್ ಚಾನಲ್ ಇನ್ನೆಷ್ಟು ಬೇಡ. ಫಾರ್ ಮೋರ್ ಇನ್ಫಾರ್ಮೇಷನ್ ಅಬೌಟ್ ಕನ್ನಡ ಆ್ಯಂಡ್ ಕನ್ನಡ ಸಿನಿಮಾ, ಫಾಲೋ ಚಿತ್ತಾರ ಕನ್ನಡ ಯೂಟ್ಯೂಬ್ ಚಾನಲ್.